ರಾಯಬಾಗ ತಾಲೂಕಿನ ಕುಡಚಿ ಪಟ್ಟಣದ ಜುನೇದಿಯಾ ಶಿಕ್ಷಣ ಸಂಸ್ಥೆಯ ಜುನೇದಿಯಾ ಪ್ರೌಢಶಾಲೆಯ ಶಿಕ್ಷಕರು ರಾಷ್ಟ್ರೀಯ ಉರ್ದು ಪ್ರಶಸ್ತಿಗೆ ಭಾಜನರಾಗಿದ್ದಾರೆ। ರಾಷ್ಟ್ರೀಯ ಉರ್ದು ಶಿಕ್ಷಕ ಕರ್ಮಚಾರಿ ಸಂಘ ದೆಹಲಿ ವತಿಯಿಂದ ಶನಿವಾರ ಜನವರಿ 14 ರಂದು ಗಾಲಿಬ್ ಅಕಾಡೆಮಿ ದೆಹಲಿಯಲ್ಲಿ ರಾಷ್ಟ್ರೀಯ ಉತ್ತಮ ಶಿಕ್ಷಕ ಪ್ರಶಸ್ತಿ ಪ್ರದಾನ ಸಮಾರಂಭ ಆಯೋಜಿಸಲಾಗಿತ್ತು। मिस्टर इब्राहिम स्टेट कर्नाटक का बीच में मैं मायना चाहूंगा, दो साथियों को लेना पड़े मैंने अपने उत्तर प्रदेश के बीच में कुछ मजबूरी है। गनी डिस्ट्रिक्ट आजमगढ़ सर का फोटो डिस्ट्रिक्ट आजमगढ़ थोड़ा सा एक जोरदार क्लैपिंग कर रहे हैं आप लोग। ये लगता है मैंने कि मैं एक ऐसे प्रोग्राम की निजामत कर रहा हूँ जहाँ जबकि उर्दू एक रूह की जुबान है कि जहाँ रूह की कमी नजर आ रही है। एक जोरदार नारा, चौधरी वासिल अली, जोर से चौधरी वासिल अली, कौमी उर्दू शिक्षक कर्मचारी संघ। अभी भीड़ मत करें बिल्कुल भी, मैडम प्लीज रुक जाइए। मोहम्मद कामिल गोट डिस्ट्रिक्ट सहारनपुर, मोहम्मद कामिल गोट डिस्ट्रिक्ट सहारनपुर। ಸಮಾರಂಭದ ಅಧ್ಯಕ್ಷತೆಯನ್ನು ರಾಷ್ಟ್ರೀಯ ಉರ್ದು ಶಿಕ್ಷಕ ಸಂಘದ ಅಧ್ಯಕ್ಷರಾದ ಚೌಧರಿ ವಾಸಿಲ್ ಅಲಿ ಗುರ್ಜರ್ ವಹಿಸಿದರು। ಮುಖ್ಯ ಅತಿಥಿಗಳಾಗಿ ಮಾಜಿ ಕ್ಯಾಬಿನೆಟ್ ಮಂತ್ರಿಗಳಾಗಿದ್ದ ಮೊಹಸೀನಾ ಕಿಡವಾಯಿ ಉಪಸ್ಥಿತರಿದ್ದರು। ಗೌರವ ಅತಿಥಿಗಳಾಗಿ ಶ್ರೀಮತಿ ಶಿಭಾ ಭಟಿಯಾ ಉಪಸ್ಥಿತರಿದ್ದರು। ಈ ಪ್ರಶಸ್ತಿ ಸಮಾರಂಭದಲ್ಲಿ ಕುಡಚಿಯ ಜುನೇದಿಯಾ ಪ್ರೌಢಶಾಲೆ ಸಹ ಶಿಕ್ಷಕರಾದ ಮೊಹಿಯೋದ್ದೀನ್ ಇಸ್ಮಾಯಿಲ್ ಮಗದುಂ ಇವರಿಗೆ ರಾಷ್ಟ್ರೀಯ ಉತ್ತಮ ಉರ್ದು ಶಿಕ್ಷಕ ಪ್ರಶಸ್ತಿ ದೊರಕಿದರೆ ಜುನೇದಿಯಾ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಐಎನ್ ಪಟೇಲ್ ಇವರಿಗೆ ರಾಷ್ಟ್ರೀಯ ಉತ್ತಮ ಉರ್ದು ಮುಖ್ಯೋಪಾಧ್ಯಾಯರ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಯಿತು। ಇವರನ್ನ ಜುನೇದಿಯಾ ಶಿಕ್ಷಣ ಸಂಸ್ಥೆಯ ಆಡಳಿತ ಮಂಡಳಿ ಅಧ್ಯಕ್ಷ ಇಕ್ಬಾಲ್ ಸತ್ತಾರ್ ಮುಖ್ಯೋಪಾಧ್ಯಾಯರು ಹಾಗೂ ಸಿಬ್ಬಂದಿ ವರ್ಗದವರು ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ।